ವೀಕ್ಷಕರೇ ದೈಜಿ ವರ್ಲ್ಡ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು ಭಕ್ತ ಕನಕದಾಸ ಚರಿತೆ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ ಇಂದು ನವರಾತ್ರಿಯ 9ನೇ ದಿನ ಈ ದಿನವೂ ಕೂಡ ವಿವಿಧ ದೇವಿ ದೇಗುಲಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸುತ್ತಾರೆ ಹಿಂದಿನ ಸಂಚಿಕೆಯಲ್ಲಿ ನಾವು ಕನಕನ ಜನನದ ಬಗ್ಗೆ ನಾಮಕರಣದ ಬಗ್ಗೆ ಹೇಳಿಕೊಟ್ಟೆವು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕನಕನ ಬಾಲ್ಯ ಹಾಗೆ ಬಾಲ್ಯದಲ್ಲಿ ಇರುವಂತಹ ಲೀಲೆ ಅದೇ ರೀತಿ ತಿಮ್ಮ ಕನಕದಾಸರು ಹೇಗಾದರು ಎಂಬುದನ್ನು ಹರಿಕತೆಯ ಮೂಲಕ ಇವತ್ತು ಪ್ರಸ್ತುತಪಡಿಸಲಿದ್ದಾರೆ ವಸುಪ್ರದ ಹಾಗಾದರೆ ಇನ್ಯಾಕೆ ತಡ ವೀಕ್ಷಕರೇ ಇವರ ಹರಿಕತಾ ಭಾಗವನ್ನು ನೋಡೋಣ ಬನ್ನಿ शुक्लां भरतरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये कल्याणाद्भुतगात्राय कामितार्थप्रदायिने श्रीमद्वेङ्कटनाथाय श्रीनिवासाय ते नमः नमः श्रीपादराजाय नमस्ते व्यासयोगिने नमः पुरन्दरार्याय विजयार्याय ते नमः ಹಿಂದಿನ ಭಾಗದಲ್ಲಿ ನಮ್ಮ ಕಥಾನಾಯಕನ ಜನನವಾಗಿ ಆತನು ಅಕ್ಷರವಿದ್ಯೆಯನ್ನು ಕಲಿಯಲು ನಿರಾಕರಿಸಿ ಶಸ್ತ್ರವಿದ್ಯೆಗಳನ್ನು ಕಲಿತಿದ್ದಾನೆ ತಾಯಿ ಬಚ್ಚಮ್ಮ ಒಮ್ಮೆ ಕನಕನ ಬಳಿ ಹೇಳುತ್ತಾಳೆ ಮಗ ಅಕ್ಷರವಿದ್ಯೆಯು ಕಲಿಯಬೇಕು ಮಗ ಯಾವುದಕ್ಕಾದರೂ ಉಪಯೋಗಕ್ಕೆ ಬರುತ್ತದೆ ಎಂದು ಹೇಳಿದಾಗ ಕನಕನಾದರೂ ಅಮ್ಮ ಅಕ್ಷರವಿದ್ಯೆಯನ್ನು ಕಲಿತು ಪ್ರಯೋಜನವಾದರೂ ಏನು ರಾಷ್ಟ್ರ ದೇಶವನ್ನು ಆಳಲು ಅಕ್ಷರವಿದ್ಯೆ ಬಹಳಷ್ಟು ಉಪಯೋಗವೇನಮ್ಮ ಇಲ್ಲವಲ್ಲ ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ಪಾರಂಗತನಾಗುತ್ತೇನೆ ಇದುವೇ ಬಹಳಷ್ಟು ಉಪಯೋಗ ಇರುತ್ತದೆ ಎಂದು ಅಮ್ಮನನ್ನೇ ಸಮಾಧಾನ ಪಡಿಸಿದ್ದಾನೆ ಕನಕ ಹೀಗಿರುವಾಗ ತಿಮ್ಮನು ಯುದ್ಧದ ಕರೆ ಬಂದಾಗ ಯುದ್ಧಕ್ಕೆ ಕವಚವನ್ನು ತೊಟ್ಟು ತನ್ನ ಸ್ಥೈರ್ಯ ಸಾಹಸಗಳಿಂದ ವಿಜಯ ಪತಾಕೆಯನ್ನು ಹಾರಿಸುತ್ತಾ ಬರುತ್ತಾನೆ ಎಲ್ಲಿ ಹೋದರೂ ತನ್ನ ವಿಜಯ ಪತಾಕೆಯನ್ನು ಹಾರಿಸುತ್ತಾನೆ ಹೀಗಿರುವಾಗ ಆನೆಗೊಂದಿ ಸಂಸ್ಥಾನದವರು ಆತನನ್ನು ಸಾಮಂತ ರಾಜನಾಗಿ ಮಾಡಿದ್ದಾರೆ ತಾಯಿಗೆ ಈ ವಿಷಯ ಬಹಳಷ್ಟು ಸಂತೋಷ ಕೊಟ್ಟಿದೆ ಖುಷಿಯನ್ನು ನೀಡಿದೆ ಹಾಗೆ ಕನಕ ಅಂದರೆ ತಿಮ್ಮ ಎಲ್ಲಿಯಾದರೂ ಭೂಮಿಯನ್ನು ಅಗೆದರೆ ಆತನಿಗೆ ಬಹಳಷ್ಟು ಕನಕ ಸಿಗುತ್ತಿತ್ತಂತೆ ಹಾಗಾಗಿ ಊರಿನ ಜನರೆಲ್ಲ ಆತನನ್ನು ಕನಕ ಕನಕ ಎಂದು ಕರೆಯಲು ಪ್ರಾರಂಭಿಸಿದರು ಲಕ್ಷ್ಮೀರಮಣ ಗೋವಿಂದ ಗೋವಿಂದ ಹೀಗಿರುವಾಗ ತಾಯಿಯು ಕನಕನಿಗೆ ಯೋಗ್ಯವಾದ ವಧುವನ್ನು ಹುಡುಕಿ ತಂದು ಮದುವೆ ಮಾಡಿಸಿದ್ದಾನೆ ಅಂತೂ ಕನಕನಿಗೆ ಮದುವೆಯಾಗಿದೆ ಅಧಿಕಾರ ಧೈರ್ಯ ಹಾಗೆ ಸಂಪತ್ತು ಸಂಸಾರ ಇವೆಲ್ಲವೂ ಸಿಕ್ಕಿದೆ ಕನಕನಿಗೆ ಯಾವುದರಲ್ಲಿಯೂ ಕೊರತೆ ಇಲ್ಲ ಮೊದಲೇ ಹೇಳಿದಂತೆ ಭಗವಂತ ಯಾವ ಕೊರತೆಯನ್ನು ನೀಡದಿದ್ದರೆ ನಮ್ಮ ಮನಸ್ಸು ಭಗವಂತನಲ್ಲಿ ಕಡಿಮೆಯಾಗುತ್ತಾ ಹೋಗುತ್ತದೆ ಹಾಗೆ ಕನಕನ ಮನಸ್ಸು ಕೂಡ ಕದಲಿದೆ ದೇವರ ಹತ್ತಿರವಿದ್ದ ಮನಸ್ಸು ಚಂಚಲವಾಗುತ್ತಿದೆ ಹೀಗಿರುವಾಗ ಒಮ್ಮೆ ಶ್ರೀನಿವಾಸ ದೇವರು ಕನಕನ ಸ್ವಪ್ನದಲ್ಲಿ ಬರುತ್ತಾರೆ ಕನಕ ನನ್ನ ದಾಸನಾಗೋ ಎಂದು ಹೇಳುತ್ತಾರೆ ಕನಕ ಯೋಚನೆ ಮಾಡುತ್ತಾನೆ ಅಲ್ಲ ನಾನು ಯಾಕೆ ದಾಸನಾಗಬೇಕು ಅದು ನಿನ್ನ ದಾಸನಾಗಬೇಕೆ ನೀನಾರು ಎಂದು ಕೇಳುತ್ತಾನೆ ಪುನಃ ನಾನು ದಾಸನಾದರೆ ಭಿಕ್ಷೆ ಬೇಡಿ ತಿನ್ನಬೇಕು ಇದೆಲ್ಲ ನನ್ನಿಂದಾಗುವುದಲ್ಲ ನಾನು ದಾಸನಾಗುವುದಿಲ್ಲ ಎಂದು ಹೇಳುತ್ತಾನೆ ಆದರೂ ನಮ್ಮ ಜಗನ್ನಾಟಕ ಸೂತ್ರಧಾರಿ ಬಿಡುವನೆ ಬಹಳಷ್ಟು ಪ್ರಶ್ನೆಗಳನ್ನು ಕನಕನಿಗೆ ಕೇಳುತ್ತಾನೆ ಆದರೂ ಕನಕ ಮಾತ್ರ ದಾಸನಾಗಲು ಒಪ್ಪಲಿಲ್ಲ ಮರುದಿನ ತನ್ನ ತಾಯಿಯ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸುತ್ತಾನೆ ಕನಕ ತಾಯಿಯಾದರೂ ಮಗು ಇದು ಶುಭ ಸಮಾಚಾರ ಇದನ್ನು ನೀನು ಕಡೆಗಣಿಸಬೇಡ ದಾಸನಾದರೆ ಭಿಕ್ಷೆ ಬೇಡಿ ತಿನ್ನಬೇಕೆಂದೇನಿಲ್ಲ
ಅಧಿಕಾರ ಸಂಸಾರ ಮಾಡುತ್ತಿರುವಾಗಲೇ ಭಗವಂತನ ದಾಸನಾಗಬಹುದು ಎಂದು ತಾಯಿಯು ಕನಕನನ್ನು ಒಪ್ಪಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಪ್ರಯತ್ನ ವಿಫಲ, ಕನಕ ದಾಸನಾಗಲು ಒಪ್ಪುವುದಿಲ್ಲ. ಹೀಗಿರುವಾಗ ಭಗವಂತನೇ ಕನಕನಿಗೊಂದು ಕನಕನ ಜೀವನದಲ್ಲಿ ಬಹಳಷ್ಟು ದೊಡ್ಡದಾದ ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಕನಕನ ಪ್ರಿಯ ಪತ್ನಿಯನ್ನು ತನ್ನಡೆಗೆ ಕರೆಸಿಕೊಳ್ಳುತ್ತಾನೆ ಭಗವಂತ. ಕನಕನಿಗೆ ಇದು ಬಹಳಷ್ಟು ದುಃಖದ ವಿಚಾರ, ಮನ ಕದಲಿತು. ಆದರೂ ದಾಸನಾಗಲು ಮಾತ್ರ ಒಪ್ಪಲಿಲ್ಲ. ಭಗವಂತ ಸ್ವಪ್ನದಲ್ಲಿ ಎಷ್ಟು ಪರಿಪರಿಯಾಗಿ ಹೇಳಿದರೂ ಒಪ್ಪಲಿಲ್ಲ ಕನಕ. ಹೀಗಿರುವಾಗ ತನ್ನ ಅಭ್ಯುದಯಕ್ಕೆ ಕಾರಣೀಕರ್ತಳಾದ, ತನ್ನ ಸಾಹಸಕ್ಕೆ ಕಾರಣಳಾದ, ತನ್ನ ಜೀವನವನ್ನು ರೂಪಿಸಿದ ತಾಯಿಯನ್ನು ಭಗವಂತ ತನ್ನೆಡೆಗೆ ಕರೆಸಿಕೊಂಡಿದ್ದಾನೆ. ಕನಕನಿಗೆ ಪರ್ವತವೇ ತಲೆ ಮೇಲೆ ಬಿದ್ದಂತಾಗುತ್ತದೆ, ದಿಕ್ಕೆ ತೋಚದಂತಾಗಿದ್ದಾನೆ ಕನಕ. ಏನು ಹೇಳಬೇಕೆಂದು ತೋಚಲಿಲ್ಲ. ತನ್ನ ಅಭ್ಯುದಯಕ್ಕೆ ಕಾರಣೀಕರ್ತಳಾದವಳು ತಾಯಿ, ತನಗೆ ಜೀವನದಲ್ಲಿ ಬಹಳಷ್ಟು ಹೇಳಿಕೊಟ್ಟವಳು ತಾಯಿ. ತಾನು ಸಾಮಂತರಾಜನಾಗಬೇಕೆಂದರೆ ಅದು ತಾಯಿಯಿಂದಾದದ್ದು. ಪತ್ನಿಯನ್ನು ಕಳೆದುಕೊಂಡದ್ದು ಸರಿ, ಆದರೆ ತಾಯಿಯನ್ನು ಕಳೆದುಕೊಂಡ ದುಃಖ ಹೇಗೆ ತಾನೇ ನಾನು ಯಾರ ಬಳಿಯಾದರೂ ಹೇಳಲಿ ಎಂದು ಯೋಚನೆ ಮಾಡುತ್ತಿರುವಾಗಲೇ ಕನಕನಿಗೆ ಯುದ್ಧದಲ್ಲಿ ಕರೆ ಬಂದಿದೆ. ಒಲ್ಲದ ಮನಸ್ಸಿನಿಂದ ಕನಕ ಯುದ್ಧಕ್ಕೆ ಹೋಗುತ್ತಾನೆ. ಹಿಂದೆಂದು ಸೋಲಿನ ಮುಖವನ್ನೇ ಕಾಣದ ಕನಕ ಅಂದು ಸೋತಿದ್ದಾನೆ. ಸೋತು ದೇಹವೆಲ್ಲ ರಕ್ತ ಸಿಕ್ತವಾಗಿದೆ. ಗಾಯಗಳಿಂದ ತುಂಬಿಕೊಂಡ ದೇಹ ಶವವಾಗಿ ಅನಾಥವಾಗಿ ಬಿದ್ದಿದೆ ರಣರಂಗದಲ್ಲಿ. ಹೀಗಿರುವಾಗ ಜಗನ್ನಾಟಕ ಸೂತ್ರಧಾರಿಯಾದ ಶ್ರೀನಿವಾಸ ದೇವರು ಅಲ್ಲಿಗೆ ಬರುತ್ತಾರೆ. ಎಲ್ಲೋ ನಾಯಕ, ಎಲ್ಲೋ ನಾಯಕ, ಕೈಯಲ್ಲೇನೋ ಶುನಕ, ಎಲ್ಲೋ ನಾಯಕ, ಕೈಯಲ್ಲೇನೋ ಶುನಕ, ಎಲ್ಲೋ ನಾಯಕ, ಮಾಡುವಿಯೇಕೆ ಮರುಕ, ಸೇರದಿರಲು ನರಕ, ಮಾಡುವಿಯೇಕೆ ಮರುಕ, ಸೇರದಿರಲು ನರಕ, ಎಲ್ಲೋ ನಾಯಕ, ಎಲ್ಲೋ ನಾಯಕ, ಕೈಯಲ್ಲೇನೋ ಶುನಕ, ಕೈಯಲ್ಲೇನೋ ಶುನಕ, ಎಲ್ಲೋ ನಾಯಕ, ಲಕ್ಷ್ಮೀ ರಮಣ ಗೋವಿಂದ, ಗೋವಿಂದ. ಕನಕ, ಈಗಲಾದರೂ ನನ್ನ ದಾಸನಾಗುವೆಯಾ ಎಂದು ಕೇಳಿದಾಗ ಕನಕನಾದರೂ, ನಾನು ರಕ್ತ ಸಿಕ್ತವಾಗಿ ಗಾಯಗಳಿಂದ ಕೂಡಿಕೊಂಡು ಶವವಾಗಿ ಬಿದ್ದಿದ್ದೇನೆ, ನಿನ್ನ ದಾಸನಾಗಬೇಕೆ ನಾನು? ನಾನಾಗುವುದಿಲ್ಲ ಎಂದು ಹೇಳುತ್ತಾನೆ. ಭಗವಂತನಿಗೆ ನಗು ಬರುತ್ತದೆ, ಆದರೂ ಅದನ್ನು ತೋರಿಸಿಕೊಳ್ಳದೆ, ಈಗ ನಿನ್ನ ಈ ಗಾಯಗಳನ್ನು ಹೋಗಲಾಡಿಸಿದರೆ ನನ್ನ ದಾಸನಾಗುವೆಯಾ ಎಂದು ಕೇಳುತ್ತಾನೆ. ಕನಕ ಯೋಚಿಸುತ್ತಾನೆ, ಗಾಯಗಳು ವಾಸಿ ಮಾಡುವುದಾದರೆ ದಾಸನಾಗಬಹುದೇನೋ ಎಂದು ಹೇಳುತ್ತಾನೆ. ಭಗವಂತನಾದರೂ ತನ್ನ ಒಂದು ಸ್ಪರ್ಶದಿಂದ ಆತನ ಗಾಯಗಳನ್ನೆಲ್ಲ ವಾಸಿ ಮಾಡುವಂತೆ ಮಾಡಿದ್ದಾನೆ. ಕನಕನಿಗೆ ಬಹಳಷ್ಟು ಆಶ್ಚರ್ಯವಾಗಿದೆ, ಏನು ಹೇಳಬೇಕೆಂದೇ ತೋಚುವುದಿಲ್ಲ. ಸಾಲದೆ ನಿನ್ನದೊಂದು ದಿವ್ಯ ನಾಮ, ಸಾಲದೆ ನಿನ್ನದೊಂದು ದಿವ್ಯ ನಾಮ, ಅಕಾಲ ಮೃತ್ಯುವಿನ ಗಂಟಲೇ ಗಾಣ ನರಹರಿಗೆ ಸಾಲದೆ ನಿನ್ನದೊಂದು ದಿವ್ಯ ನಾಮ.
ರಣದೊಳಗೆ ಅವಯವವು ಖಂಡ ತುಂಡಾಗಿ ಪ್ರತಿ ರಣವನು ಸ್ತರಿಸೆ ಮರಣವನು ತಾಗಳಿರೆ ರಣವ ಗೋಚರ ನೀನು ಗೋಚರಿಸಿ ಬಂದೆನ್ನ ಪ್ರಣವ ಗೋಚರ ನೀನು ಗೋಚರಿಸಿ ಬಂದೆನ್ನ ಹೆಣಕ್ಕೆ ಪ್ರಾಣವ ಪ್ರಯೋಗಿಸಿದಂತರಾತ್ಮ ಸಾಲದೆ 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 ನಿನ್ನದೊಂದು ದಿವ್ಯನಾಮ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಹೀಗೆ ಕನಕನ ಮನಸ್ಸು ಬದಲಾಗಿದೆ ಕನಕನು ಹೇಳುತ್ತಾನೆ ನಾನು ನಿನ್ನ ದಾಸನಾದರೆ ಪ್ರಯೋಜನವಾದರೂ ಏನು ಎಂದು ಕೇಳಿದಾಗ ಶ್ರೀನಿವಾಸನಿಗೆ ನಗು ಬರುತ್ತದೆ ಪುನಃ ಕನಕ ಎರಡು ಷರತ್ತುಗಳನ್ನು ಹಾಕುತ್ತಾನೆ ನಾನು ಕರೆದಾಗಲೆಲ್ಲ ನೀನು ಬರಬೇಕು ಹಾಗೆ ನಾನು ಕುರುಬ ಎಂದು ಕಡೆಗಣಿಸಬಾರದು ಎಂದು ಹೇಳಿದ್ದಾನೆ ಶ್ರೀನಿವಾಸನು ಇದಕ್ಕೆ ಸಂತೋಷದಿಂದ ಒಪ್ಪಿದ್ದಾನೆ ಕನಕನಾದರೂ ಕತ್ತಿ ಬಿಲ್ಲು ಎಲ್ಲವನ್ನು ತೆಗೆದು ಯುದ್ಧದ ಕವಚವನ್ನು ತೆಗೆದು ಹರಿಕರುಣ ಎಂಬ ಕವಚವನ್ನು ತೊಟ್ಟಿದ್ದಾನೆ ಭಗವಂತನಲ್ಲಿ ಅನುಗ್ರಹವನ್ನು ಬೇಡಿದ್ದಾನೆ ಶ್ರೀನಿವಾಸನು ಅನುಗ್ರಹಿಸಿ ಅದೃಶ್ಯನಾಗಿದ್ದಾನೆ ಕನಕನು ಗುರು ಕರುಣ ಎಂಬ ಮುಂಡಸನ್ನು ತೊಟ್ಟು ಗುರು ಚರಣವನ್ನು ಹುಡುಕಿಕೊಂಡು ಹೊರಟಿದ್ದಾನೆ ಎಲ್ಲಿ ಹೋಗಬೇಕೆಂದು ತೋಚದಿಲ್ಲ ರಣರಂಗದಿಂದ ನೇರವಾಗಿ ಕಾಗಿನೆಲೆಯಾದಿ ಕೇಶವನಲ್ಲಿಗೆ ಹೋಗುತ್ತಾನೆ ಅಲ್ಲಿಗೆ ಹೋಗಿ ತಾನು ಗುರುಗಳನ್ನು ಯಾರೆಂದು ಆರಿಸಬೇಕು ಎಂದು ಕೇಳಿದಾಗ ಮದನಪಲ್ಲಿಯ ವ್ಯಾಸರಾಯರ ಬಳಿಗೆ ಹೋಗು ನಿನ್ನ ಗುರುಗಳು ಅವರೇ ಎಂದು ಹೇಳಿದ್ದಾನೆ ಶ್ರೀನಿವಾಸ ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ ಕನಕ ಹೊರಟಿದ್ದಾನೆ ವ್ಯಾಸರಾಯರ ಬಳಿಗೆ ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು ದೋಷ ರಾಶಿ ನಾಶ ಮಾಡು ಶೇಷ ಕೇಶವ ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು ದೋಷ ರಾಶಿ ನಾಶ ಮಾಡು ಶೇಷ ಕೇಶವ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವ ಬಗೆ ಸಲಹುವನು ನಾರಾಯಣ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಭಜಿಸುವವರಿಗೆ ಭಕ್ತಿಯಿಂದ ಸಲಹುವನು ನಾರಾಯಣ ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ ಶ್ರೀಶ ಕೇಶವ ಶ್ರೀಮದ್ ರಮಣ ಗೋವಿಂದ ಗೋವಿಂದ ಮದನಪಲ್ಲಿಯ ವ್ಯಾಸರಾಯರ ಬಳಿಗೆ ಬಂದಿದ್ದಾನೆ ಕನಕ ವ್ಯಾಸರಾಯರು ಅಲ್ಲಿನ ತೂಬನ್ನು ಸರಿ ಮಾಡುವ ಕಾರ್ಯದಲ್ಲಿ ನಿರತರಾಗಿದ್ದರು ಕನಕ ಬಂದದ್ದನ್ನು ನೋಡಿದರೂ ಸಹ ನೋಡದೆ ಇರುವಂತೆ ನಟನೆ ಮಾಡಿದರು ಕನಕನಾದರೂ ಏನನ್ನು ಯೋಚಿಸದೆ ಭಗವಂತನ ನಾಮಸ್ಮರಣೆಯಲ್ಲಿ ನಿರತನಾಗಿದ್ದಾನೆ ಹಲವು ದಿನಗಳ ನಂತರ ವ್ಯಾಸರಾಯರು ಕನಕನನ್ನು ಕರೆದು ನೀನಾರು ಇಲ್ಲಿಗೆ ಯಾಕೆ ಬಂದಿದ್ದಿ ಬಹಳಷ್ಟು ದಿನಗಳಿಂದ ನೀನು ಇಲ್ಲೇ ಇರುವಿಯಲ್ಲ ಎಂದು ಕೇಳಿದ್ದಾರೆ ಕನಕನಾದರು ಸ್ವಾಮಿ ನಾನು ತಿಮ್ಮ ಬುದ್ಧಿ ಎಂದು ಹೇಳಿದ್ದಾನೆ ಯಾವ ತಿಮ್ಮ ಅದೇ ತಿಮ್ಮನಾಯಕನೋ ಅಥವಾ ಕನಕನೋ ಎಂದು ಕೇಳಿದಾಗ ಕನಕನಾದರು ಹೌದು ಬುದ್ಧಿ ಎಲ್ಲ ನಾಡಿನ ಜನರೆಲ್ಲ ಸೇರಿ ತಿಮ್ಮನಾಯಕ ಎಂದು ಕರೆಯುತ್ತಿದ್ದರು ಆಗ ತಿಮ್ಮನಾಯಕ ಈಗ ಬರಿಯ ತಿಮ್ಮ ಬುದ್ಧಿ ಎಂದು ಹೇಳಿದ್ದಾನೆ ಅಲ್ಲ ಢಣಾಯಕ ತಿಮ್ಮನಾಯಕ ನೀನೆ ಏನೋ ಎಂದು ವ್ಯಾಸರಾಯರು ಕೇಳಿದಾಗ ಹೌದು ಬುದ್ಧಿ ಅದು ಸಹ ಆಗ ಈಗ ಇಲ್ಲ ಎಂದು ಹೇಳಿದ್ದಾನೆ ಅಂದ ಹಾಗೆ ಢಣಾಯಕ ಪದವಿಯಲ್ಲಿ ಹೋಯಿತು
ಅದನ್ನು ನೀನು ಮೊದಲು ಬಿಟ್ಟೆಯೋ ಅಥವಾ ಪದವಿಯೇ ನಿನ್ನನ್ನು ಮೊದಲು ಬಿಟ್ಟಿತೋ ಎಂದು ಕೇಳಿದಾಗ ಪದವಿಯ ಮೇಲಿನ ವ್ಯಾಮೋಹ ಮೊದಲಿಗೆ ಹೋಯಿತು ಎಂದು ಕನಕ ಹೇಳುತ್ತಾನೆ ಅದಿರಲಿ ನನ್ನಿಂದ ಏನಾಗಬೇಕು ಎಂದು ವ್ಯಾಸರಾಯರು ಕೇಳಿದಾಗ ಮಂತ್ರೋಪದೇಶವಾಗಬೇಕು ದೀಕ್ಷೆಯನ್ನು ಕೊಡಿಸಬೇಕು ಎಂದು ಕನಕನ ಕೇಳಿಕೊಂಡಿದ್ದಾನೆ ಅಲ್ಲ ನಿನಗೇನು ಮಂತ್ರೋಪದೇಶ ಮಾಡುವುದು ಸುಮ್ಮನೆ ಕೋಣನ ಮಂತ್ರ ಹೇಳಿಕೊಡಬೇಕಷ್ಟೇ ಎಂದು ಹೇಳಿದ್ದಾರೆ ವ್ಯಾಸರಾಯರು ಕೋಣಾಯ ನಮಃ ಕೋಣಾಯ ನಮಃ ಕೋಣಾಯ ನಮಃ ಕೋಣಾಯ ನಮಃ ನಾನಲ್ಲ ಹೇಳುತ್ತಿರುವುದು ಕನಕ ವ್ಯಾಸರಾಯರು ಹೇಳಿದರಲ್ಲ ಕೋಣನ ಮಂತ್ರ ಅಂತ ಅದನ್ನೇ ಶುರು ಹಚ್ಚಿಸಿಕೊಂಡಿದ್ದಾನೆ ಕನಕ ಕನಕ ಅಲ್ಲದಿದ್ದರೂ ಯಮಧರ್ಮರಾಯ ಯಮಧರ್ಮರಾಯನ ವಾಹನ ಕೋಣ ಕೋಣ ಪ್ರತ್ಯಕ್ಷವಾಗಿದೆ ಏನಾಗಬೇಕು ಎಂದು ಕೇಳಿದಾಗ ವ್ಯಾಸರಾಯರು ಅಲ್ಲಿದ್ದ ತೂಬನ್ನು ಸರಿ ಮಾಡಿಸಬೇಕೆಂದು ತಮಾಷೆಯ ರೀತಿಯಲ್ಲಿ ಹೇಳಿದರೂ ಸಹ ಕನಕನು ತೂಬನ್ನು ಸರಿ ಮಾಡಿಸಿದ್ದಾನೆ ಇದನ್ನೆಲ್ಲ ನೋಡಿ ಶಿಷ್ಯರಿಗೆ ಆಶ್ಚರ್ಯವಾಗಿದೆ ಯಾರಿರಬಹುದು ಇವನು ಎಲ್ಲಿಂದ ಬಂದ ಎಂದೆಲ್ಲ ಯೋಚಿಸುತ್ತಿರಬೇಕಾದರೆ ಅಲ್ಲಿಯೇ ಪುರಂದರದಾಸರು ವಾದಿರಾಜರು ಸಹ ಇದ್ದರು ಅವರು ಶಿಷ್ಯರಿಗೆಲ್ಲ ಹೇಳ್ತಾರೆ ಆತ ಕನಕ ಎಂದು ಎಂದು ಶಿಷ್ಯರಿಗೆಲ್ಲ ಮತ್ಸರ ಅದಾಗಲೇ ಶುರುವಾಗಿದೆ ಎಷ್ಟು ಹೇಳಿದರು ಹೊಸ ಶಿಷ್ಯನಲ್ಲವೇ ಈಗಿನ ಕಾಲದಲ್ಲಿ ಮಕ್ಕಳು ಕೂಡ ಇರ್ತಾರೆ ಯಾರಾದರೂ ತರಗತಿಯಲ್ಲಿ ಟೀಚರಿಗೆ ಬಹಳ ಇಷ್ಟವಾದರೆ ಅವರಿಗೆ ತುಂಬ ತಮಾಷೆ ಮಾಡ್ತಾರೆ ಅವರನ್ನು ಗೋಳಿಟ್ಕೊಳ್ತಾರೆ ಹಾಗೆ ಇಲ್ಲಿಯೂ ಸಹ ಶಿಷ್ಯರಿಗೆಲ್ಲ ಮತ್ಸರ ಶುರುವಾಗಿದೆ ಆದರೆ ಯಾರೂ ತೋರಿಸಿಕೊಳ್ಳಲಿಲ್ಲ ಕನಕನನ್ನು ವ್ಯಾಸರಾಯರು ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ ಮಠದೊಳಗೆ ಪ್ರವೇಶಿಸಿದ್ದಾನೆ ಕನಕ ಹರಿದಾಸರ ದೀಕ್ಷೆಯನ್ನು ಕೊಟ್ಟು ಅಂಕಿತ ನಾಮವನ್ನು ಕೊಟ್ಟಿದ್ದಾರೆ ವ್ಯಾಸರಾಯರು ಪುರಂದರದಾಸರು ಕೇಳುತ್ತಾರೆ ಕನಕದಾಸರೇ ಆದದ್ದೆಲ್ಲ ಒಳಿತಾಯಿತಲ್ಲವೇ ಎಂದು ಕೇಳಿದಾಗ ಕನಕದಾಸರು ಹರಿದಾಸರ ವೇಷಭೂಷಣವನ್ನು ತೊಟ್ಟು ಹೌದು ದಾಸರೇ ಆದದ್ದೆಲ್ಲ ಒಳಿತೇ ಆಯಿತು ಬಹಳಷ್ಟು ಸಂತೋಷವಾಗುತ್ತಿದೆ ಎಂದು ಕನಕ ಮನಬಿಚ್ಚಿ ಹೇಳುತ್ತಾರೆ ಹೀಗಿರುವಾಗ ಅಂದು ದಶಮಿ ವ್ಯಾಸರಾಯರು ಎಲ್ಲ ಮಕ್ಕಳನ್ನು ಶಿಷ್ಯಂದಿರನ್ನು ಕರೆದು ಒಂದೊಂದು ಬಾಳೆಹಣ್ಣನ್ನು ನೀಡಿ ಯಾರು ನೋಡದ ಹಾಗೆ ಯಾರಿಗೂ ಕಾಣದ ಹಾಗೆ ತಿಂದು ಬರಬೇಕು ಎಂದು ಹೇಳುತ್ತಾರೆ ಎಲ್ಲ ಶಿಷ್ಯರು ಒಬ್ಬ ಬಾಗಿಲ ಹಿಂದೆ ಹೋದರೆ ಇನ್ನೊಬ್ಬ ನದಿಯ ತೀರದಲ್ಲಿ ಹೋಗ್ತಾನೆ ಇನ್ನೊಬ್ಬ ಮಂಚದ ಕೆಳಗೆ ಹೋದರೆ ಮತ್ತೊಬ್ಬ ಕತ್ತಲ ಕೋಣೆಗೆ ಹೋಗ್ತಾನೆ ಹಾಗೆ ಒಂದೊಂದು ಶಿಷ್ಯರು ಸಹ ಒಂದೊಂದು ಕಡೆ ಹೋಗಿ ಅವಿತು ಕುಳಿತು ಬಾಳೆಹಣ್ಣನ್ನು ತಿಂದು ಮುಗಿಸಿ ಬರುತ್ತಾರೆ ಎಲ್ಲರಿಗೂ ಆಶ್ಚರ್ಯದ ಜೊತೆ ನಗುವು ಆಗುತ್ತಿದೆ ಕನಕ ಮಾತ್ರ ನಿಂತಲ್ಲೇ ಇರುತ್ತಾನೆ ಬಾಳೆಹಣ್ಣನ್ನು ತಿಂದಿರುವುದಿಲ್ಲ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ ವ್ಯಾಸರಾಯರು ಸಹ ಕೇಳ್ತಾರೆ ಕನಕ ನೀನು ಬಾಳೆಹಣ್ಣು ತಿನ್ನಲಿಲ್ಲವೇ ಯಾಕೆ ತಿನ್ನಲಿಲ್ಲ ಎಂದು ಕೇಳುತ್ತಾನೆ ಆಗ ಶಿಷ್ಯಂದಿರೆಲ್ಲ ಹೇಳ್ತಾರೆ ಅಲ್ಲ ಕನಕ ನಿನಗೆ ಬಾಳೆಹಣ್ಣು ತಿನ್ನಲಿಕ್ಕೆ ಜಾಗ ಸಿಗದಿದ್ರೆ ನಮ್ಮೊಟ್ಟಿಗಾದ್ರೂ ಬರ್ಬೋದಿತ್ತಲ್ಲ ನಾವು ಯಾವುದಾದ್ರೊಂದು ಜಾಗ ಹೇಳ್ತಿದ್ವಿ ನಮಗೂ ಹೇಗೂ ತಿಂದು ತಿಂದು ಅಭ್ಯಾಸವಾಗಿದೆ ಸುಮ್ಮನೆ ನಮ್ಮೊಟ್ಟಿಗೆ ಬರಬಹುದಿತ್ತಲ್ಲ ಎಂದು ಹೇಳ್ತಾರೆ ಹಾಗೆಯೇ ನಿನ್ನನ್ನು ಜ್ಞಾನಿ ಎಂದು ತಿಳಿದ ನಮಗೆ ನಗು ಬರುತ್ತಿದೆ ಒಂದು ಜಾಗ ಸಿಗಲಿಲ್ಲ ಹೇಳಿದ್ರೆ ಎಂತ ತಮಾಷೆಯ ಸಂಗತಿ ಎಂದು ಹೇಳ್ತಾರೆ ಆದರೆ ವ್ಯಾಸರಾಯರಿಗೆ ತಿಳಿದಿದೆ ಅದರ ಹಿಂದಿನ ಗುಟ್ಟು ಕನಕ ನೀನು ಯಾಕೆ ಬಾಳೆಹಣ್ಣನ್ನು ತಿನ್ನಲಿಲ್ಲ ಎಂದು ಪ್ರೀತಿಯಿಂದ ಕೇಳಿದಾಗ ಕನಕ ಹೇಳ್ತಾನೆ ಎಲ್ಲಿ ನೋಡಿದರಲ್ಲಿ ಕೇಳಿದರಲ್ಲಿ ಪಾಡಿದರಲ್ಲಿ ಬೇಡಿದರಲ್ಲಿ ಇರುತ್ತಿ ಬಲ್ಲಿದರಿಗತಿ ಬಲ್ಲಿದರು ಸರಿ ಇಲ್ಲ ಇವಾಗಲ್ಲಿ ಖುಲ್ಲ ಮಾನವ ಅಪ್ರತಿಮ ಜಗಕ್ಕೆಲ್ಲ ಎಲ್ಲಿ ನೋಡಿದರಲ್ಲಿ ಪಾಡಿದರಲ್ಲಿ ಬೇಡಿದರಲ್ಲಿ
ಹೀಗೆ ಎಲ್ಲೆಲ್ಲಿಯೂ ಇದ್ದಾನೆ ಒಪ್ಪ. ಅವನಾರು ಬೇರಾರುವಲ್ಲ ಪರಮಾತ್ಮ ಭಗವಂತ ಸರ್ವಂತರ್ಯಾಮಿ. ನಮ್ಮ ಅಂತರಾತ್ಮದಲ್ಲೂ ಇದ್ದಾನೆ, ಹಾಗೆ ಈ ಪರಿಸರದಲ್ಲೂ ಇದ್ದಾನೆ. ಹೀಗಿರುವಾಗ ಯಾರಿಗೂ ಕಾಣದೆ ಹೇಗೆ ತಿನ್ನಲಿ ಸ್ವಾಮಿ? ನೀವು ಭಗವಂತನೊಬ್ಬನನ್ನು ಬಿಟ್ಟು ಬೇರಾರು ನೋಡದ ಹಾಗೆ ತಿನ್ನು ಹೇಳುತ್ತಿದ್ದರೂ ನಾನು ತಿನ್ನುತ್ತಿದೆ. ಹಾಗಿರುವಾಗ ನೀವು ಯಾರು ನೋಡದಾಗೆ ತಿನ್ನು ಎಂದು ಹೇಳಿದಿರಲ್ಲ, ಹೇಗೆ ತಿನ್ನಲಿ ಎಂದು ಕೇಳಿದಾಗ ಅಲ್ಲಿದ್ದ ಶಿಷ್ಯಂದಿರಿಗೆಲ್ಲ ಈತನ ಜ್ಞಾನವನ್ನು ನೋಡಿ ಆಶ್ಚರ್ಯವಾಗಿದೆ, ಏನು ಹೇಳಬೇಕೆಂದು ತೋಚಲಿಲ್ಲ. ತಮಗೆಲ್ಲ ಆಶ್ಚರ್ಯದೊಂದಿಗೆ ನಾಚಿಕೆಯೂ ಆಗುತ್ತದೆ, ಹಾಗೆ ಮತ್ಸರವೂ ಆಗುತ್ತದೆ. ಹೀಗೆ ಕನಕದಾಸನು ತನ್ನ ಮಹಿಮೆಯನ್ನು ತೋರಿಸಿಕೊಂಡಿರುತ್ತಾನೆ. ಹೀಗೆ ಮುಂದೆ ಕನಕ ತನ್ನ ಅನೇಕ ಮಹಿಮೆಗಳನ್ನು ತೋರಿದ್ದಾನೆ, ತಾನು ಯಾವ ರೀತಿಯಲ್ಲಿ ದೇವರನ್ನು ಕರೆಸಿಕೊಂಡಿದ್ದಾನೆ, ಹಾಗೆ ಉಳಿದ ಶಿಷ್ಯರನ್ನು ಆಶ್ಚರ್ಯಪಡಿಸಿದ್ದಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನಂತೆ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಶ್ರೀಮದ್ ರಾಮಾಯಣ ಗೋವಿಂದ ಗೋವಿಂದ ಕೃಷ್ಣಾರ್ಪಣಮಸ್ತು. ನೋಡುತ್ತಿರುವ ವೀಕ್ಷಕರೇ, ಭಕ್ತ ಕನಕದಾಸ ಚರಿತೆ ಎಂಬ ಹರಿಕತೆ ಕಾರ್ಯಕ್ರಮದ ಮೂಲಕ ಕನಕದಾಸರ ಬಾಲ್ಯದ ಲೀಲೆ, ಅದೇ ರೀತಿ ತಿಮ್ಮ ಕನಕದಾಸರು ಹೇಗಾದರೆ ಎಂಬುದನ್ನು ತಿಳಿದುಕೊಂಡೆವು. ಹಾಗೆ ನಾಳಿನ ಸಂಚಿಕೆಯಲ್ಲಿ ಇನ್ನೊಂದು ಕಥಾಭಾಗದೊಂದಿಗೆ ನಾವು ಭೇಟಿಯಾಗೋಣ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದ ಜಿವರ್ 24x7.